ಅನುರ ಇದು ನೀಳ್ಗವನದ ಒಂದು ಗುಚ್ಛ. ಷಟ್ಪದಿ ಛಂದಸ್ಸಿನಲ್ಲಿ ಇಲ್ಲಿ ಪದ್ಯಗಳನ್ನು ರಚಿಸಲಾಗಿದೆ. ಡಿ.ಎಸ್. ಕರ್ಕಿ ಅವರು ಛಂದಸ್ಶಾಸ್ತ್ರದಲ್ಲಿ ತಲಷಟ್ಪದಿ ಎಂದು ಇದನ್ನು ಕರೆದಿದ್ದಾರೆ. ಇದು ಕನ್ನಡ ಕಾವ್ಯದಲ್ಲಿ ವಿಶಿಷ್ಟವಾದ ಒಂದು ಪ್ರಯೋಗ. ಬೇಂದ್ರೆ ಅವರು ನನ್ನ ಹರಣ ನಿನಗೆ ಶರಣ ಸಕಲ ಕಾರ್ಯ ಕಾರಣ ಎಂಬ ಪದ್ಯದ ಮೂಲಕ ತಲಷಟ್ಪದಿಯ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಪ್ರಸ್ತುತ ಅನುರ ನನ್ನ ಮೊಮ್ಮಗಳನ್ನು ಕುರಿತು ನಾನು ಬರೆದ ಒಂದು ಖಂಡಕಾವ್ಯ. ಮೊಮ್ಮಗಳ ಆಟ ಪಾಠ ನಗು ಎಲ್ಲವೂ ಈ ಕಾವ್ಯದಲ್ಲಿ ತನ್ನನ್ನು ತಾನು ತೆರೆದುಕೊಂಡಿದೆ. ಮಕ್ಕಳ ಆಟ ಒಂದು ಆಮೋದ, ಆ ಮಗು ಆಡಿದ ಆಟದ ಅದರ ಬೆಳವಣಿಗೆಯ ಎಲ್ಲ ಹಂತಗಳನ್ನು ಈ ಪ್ರಸ್ತುತ ಕಾವ್ಯದಲ್ಲಿ ನಾವು ಕಾಣಬಹುದು. ಈ ಸಂದರ್ಭದಲ್ಲಿ ಕೆಲವು ಪದ್ಯಗಳನ್ನು ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಾಲ್ಯದಲ್ಲಿ ಬದುಕು ಬೆರಗು, ಬಿಟ್ಟ ಕಣ್ಣು ಸುತ್ತಲು, ಸಿಕ್ಕ ವಸ್ತು ಎಲ್ಲ ಹೊಸದು, ಓಡುತ್ತಿರುವುದು ಮುತ್ತಲು. ಯಾರು ಎತ್ತಿ ಕೊಂಡರೇನು ಭೇದ ಭಾವ ಬಾರದು, ಮುಗ್ಧ ಮನಕ್ಕೆ ಬರಿಯ ಸೊಗಸು, ನಗುವ ಹೂವ ಮೊಗವದು. ಹಸುಳೆ ಮೊಗದ ಕಣ್ಣ ಕಾಜ ಗೋಟೆ ಹಾಗೆ ಹೊಳೆವುದು, ಯಾರೇ ಬರಲಿ ಮನೆಯ ಒಳಗೆ ಅವರ ಕಡೆಗೆ ನಡೆಯುವುದು. ಹರಿವ ಇರಿವೆ ಹಿಡಿದು ಬಾಯಿಗೆ ಹಾಕಿ ಕಿರುಚುತ್ತಿರುವಳು, ಅವ್ವ ಬರಲು ಬಾಯಿ ತೆರೆದು ಮತ್ತೆ ಇರುವೆ ಹಿಡಿಯುವಳು. ಮುಷ್ಟಿಯಲ್ಲಿ ನೆಲದ ಮಣ್ಣು ಗಟ್ಟಿ ಹಿಡಿದು ಬಾಯಿಗೆ ತುಂಬಿಕೊಂಡು ಅನ್ನದಂತೆ ಆಡೆ ತನ್ನ ಪಾಡಿಗೆ. ಬರಲಿ ಯಾರು ಇಲ್ಲ ಚಿಂತೆ, ಆಟದಲ್ಲಿ ಮಗ್ನಳು, ಮಣ್ಣ ಬಾಯಿ ತೆರೆದು ನಕ್ಕು ಕೈಯ ಮಾಡಿ ಕರೆವಳು. ಏನೋ ಹುಡುಕಿ ಹೊರಗೆ ತರುವ ಹಾಗೆ ಮಣ್ಣ ಕೆದರುವುದು, ಹುಳು ಗೊದ್ದ ಸಿಕ್ಕ ಬಳಿಕ ಗೆಲುವಿನಿಂದ ಮೆರೆಯುವಿ. ಪುಟ್ಟ ಬಾಯಿ ಬಿಟ್ಟ ಕಣ್ಣು ಹಲ್ಲು ಇಲ್ಲ ಬಾಯಿಗೆ, ಜಗಿಯುತ್ತಿಯಳು ಮುದುಕ ಬಿಡದೆ ಅಡಕೆ ತಿನ್ನುವ ಹೊಸ ಬಗೆ. ಎತ್ತಿ ಕೈಯ ಮೇಲೆ ಏನು ತೋರಿ ನಕ್ಕೆ ನಗುವಳು, ಏನು ಇರದುದನ್ನು ನೋಡೆ ಎಂತ ಹುಚ್ಚ ಎನ್ನುವಳು. ಬಿಸಿಲ ಕೋಲ ಹಿಡಿದು ಮೇಲೆ ಏರಲೀಕೆ ಸಿದ್ಧಳು, ಒಂದೇ ಕ್ಷಣದಿ ಕೆಳಗೆ ಉರುಳಿ ನೆಲಕ್ಕೆ ಬಿದ್ದು ನಗುವಳು. ಕಂದ ನೀನು ಅತ್ತರೇನು ಅಳುವಿಗೊಂದು ಲಯವಿದೆ, ಮನೆಯ ಮಂದಿ ನಿನ್ನ ಲಯಕ್ಕೆ ಒಂದೇ ಸವನೆ ಕುಣಿಯುತ್ತಿದೆ. ಕೈಯ ಮಾಡಿ ಕೇಳು ನೀನು ಯಾರು ಇಲ್ಲ ಎನ್ನುವರು, ಎದುರು ನಿನ್ನ ಹಾಕಿಕೊಂಡು ಹೇಗೆ ಸುಮ್ಮನೆ ಕುಣಿಯುವರು. ತಪವ ಮಾಡಿ ದೇವನನ್ನು ಸುಲಭವಲಿಸಿಕೊಳ್ಳುವುದು, ಮಗುವೆ ನಿನ್ನ ಒಲಿಸಿಕೊಳ್ಳಲು ಹರಿಹರಾದಿಗೆ ಆಗದು. ಬಳೆಯಬೇಡಿ ಹಠವ ಮಾಡಿ ತಂದು ತಾಯಿ ಕೊಡುವಳು, ಹಾಕುವ ಆನೆ ಅದರ ಒಳಗೆ ಎನಲು ಸುಸ್ತು ಪಡೆವಳು. ಮಗುವೆ ನಿನ್ನ ಬಾಳು ಧನ್ಯ ಯಾರು ಸರಿ ನಿನಗಿಲ್ಲ, ಮಂತ್ರಿ ಅರಸ ತಲೆಯ ಮೇಲೆ ಕೈಯ ನಿಡುವಿ ಅಲ್ಲ. ಅಮ್ಮನೆದೆಯ ಅಂಗಳಲ್ಲಿ ನಿನ್ನ ಆಟ ನಡೆದಿದೆ, ಹಸಿವು ನಿದ್ರೆ ಸಿಟ್ಟು ಸೆಡವು ಎಲ್ಲ ಅಲ್ಲಿ ತನಿದಿದೆ. ಮುಚ್ಚು ಮರೆಯು ಯಾವುದಿಲ್ಲ ಸಹಜ ಗುಣ ಪ್ರಕೃತಿ, ಯಾರೇ ಇರಲಿ ಎಲ್ಲೇ ಇರಲಿ ಎದೆಯ ಹಾಲ ಕುಡಿಯುತ್ತಿ. ತಾಯ ಹನೆಯ ಕುರುಳ ಸರಿಸಿ ಮುತ್ತ ನಿಡುವೆ ಕೆನ್ನೆಗೆ, ಹೊಟ್ಟೆ ತುಂಬೆ ತೃಪ್ತಿಯಿಂದ ಮುಗುಳು ನಗೆ ಮೆಲ್ಲಗೆ. ಯಾರ ಮೇಲೆ ಏನು ಸಿಟ್ಟು ಹಿಡಿದು ಗೊಂಬೆ ಕುಟ್ಟುತ್ತಿ, ಎತ್ತಿಕೊಳ್ಳಲು ಬಂದರಾಯ್ತು ಎಸೆದು ಹೆಗಲ ಏರತಿ. ನಿನ್ನ ಮುಂದೆ ಮಂಡೆ ಊರಿ ಅರಸ ಅಂಬೆ ಗಾಲಿಡೆ, ಏರಿ ಕುಳಿತು ಬೆನ್ನ ಮೇಲೆ ರಾಜಗಾಂಭೀರ್ಯ ನಿನ್ನ ನಡೆ. ಹೇಳಿದತ್ತ ನಿನ್ನ ಕುದುರೆ ಸಾಗಬೇಕು ತಪ್ಪದೆ, ದಾರಿ ಬಿಟ್ಟು ನಡೆಯಲಾಗಿ ಅಳುವ ಚಾಟಿ ಕೈಗಿದೆ. ಹೆಗಲ ಏರಿ ಸಾಗುತ್ತಿರುವುದು ನಿತ್ಯ ನಿನ್ನ ಪಯಣವು, ಸೂರ್ಯ ಚಂದ್ರ ತಾರೆಗಳನ್ನು ಹಿಡಿದುಕೊಳ್ಳುವ ಹವನವು.